ಅದಮನೆ ನಿನಗೇನೋ ಕೇಡುಗಾಲ ಬಂದಿರುವುದು. ಎಲ್ಲೋ ಅದವನೇ ಹೇಳುವನಿ ಕೇಳು. ಅದೇನು ಚೆನ್ನಾಗಿ ಹೇಳು. ಕರ ಮುಗಿದು ಶಿರವನು ಬಾಗುವೆನೋ. ಅದವನೇ ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು. ಪರಸತಿಗಳನ್ನು ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡುವುದು ನಿನಗೆ ತರವಲ್ಲ. ಅದು ಯಾತಕ್ಕೆ ತರವಲ್ಲ? ಅದಮನೆ ಸಭಾ ಸಜ್ಜನರು ನಿನ್ನನ್ನು ಮೆಚ್ಚಲಾರರು. ಅದು ಯಾತಕ್ಕೆ ಮೆಚ್ಚುವುದಿಲ್ಲ? ಸುಮ್ಮನೆ ಎನ್ನ ಸೆರೆಯನ್ನು ಬಿಟ್ಟು ಹೊರಟು ಹೋಗುವ ಮೂರ್ಖ ಮಾಡಬೇಡ ಎನ್ನೋ ತರ್ಕ. ಸುರನಗರದ ರಂಡೆ ಸುರನಗರದ ರಂಡೆ ಮಾತಿನ ಸಂಪನ್ನೆ. ಅದಮನೆ ನಿನ್ನ ಗೋಳಾಟವನ್ನು ದಾರು ಕೇಳುವರು. ನಾರೇ ಪಾಪಾತ್ಮನಿ ಎಂದಕ್ಕೆ ಅನೇಕ ದಾನವರು ನಿನ್ನ ಕಂಡಂತೆ ಹೋಗ ಇದು ಪಂಡು ಮಾಡಲಿಲ್ಲವೇ? ಪಂಡನೆ ಬಣ್ಣನೆ ಸುರನ ಮೇಲೆ ದಂಡಕ್ಕೆ ಬಂದ ದಾನವರಿಗೆಲ್ಲ ಸುರ ಕನ್ನೆಯರನ್ನು ಕಳಿಸಿ ಅವರ ಮನಸ್ಸನ್ನು ಸಂತೋಷಪಡಿಸಿ ಜಾರತನವ ಮಾಡಿಸುವ ನಿನ್ನ ಗಂಡನ ಚಂಡತನವನ್ನು ನಾನೆಷ್ಟೊಂದು ವರ್ಣಿಸಲಿ. ನೀಚನನ್ನು ನಿನ್ನ ಪತಿ ಎಂದು ಹೇಳಿವಲ್ಲ, ನೀನಂತ ನೀಚಳು. ನೀಚತ್ಮನೆ ನೀಚಳೆ ಮೂರ್ಖನೆ ನಿನ್ನ ನೀಚ ಪತಿ ಎಂಬಿಟ್ಟು ಸಾಕ್ತ ಕವತೆಯನ್ನು ಬಂದರೆ ಸರಿ ಎಲ್ಲವಾಯ್ತಂದರೆ ರಥದ ಮುಂಭಾಗಕ್ಕೆ ಕಟ್ಟಿ ನಿನ್ನನ್ನು ಎಳೆದುಕೊಂಡು ಹೋಗೋಣ ಮೂರ್ಖರು. ಅಡಮನೆ ಹೇಳುವನಿ ಕೇಳು. ಅದೇನು ಚೆನ್ನಾಗಿ ಹೇಳು. ಅಪವಿತ್ರವಾದ ನುಡಿಗಳನ್ನು ಕೇಳಲಾರೆ. ಎನ್ನ ಪ್ರಾಣಕಾಂತನು ಎನ್ನನ್ನು ಬಿಟ್ಟು ಎತ್ತಲೋ ಹೋದನು. ಅಮ್ಮ ತಾಯಿಗಳಿರ, ಇವನಿಗೆ ನೀವಾದರೂ ನೀತಿಯನ್ನು ಹೇಳಿರಮ್ಮ ತಾಯಿಗಳಿರ. ನಿಂಬೆ ಹಣ್ಣಿನ ಕುಚವುಳ್ಳ ಹೆಣ್ಣೆ, ಯಾರು ಕೇಳುವರೆ ನಿನ್ನ ಬಡಿ ಬಾರದ ನುಡಿಗಳನ್ನು? ರನ್ನೇ ನಿನ್ನ ಯೌವನವೆಂಬ ಅದರ ಅಮೃತವಂ ಸವಿದು ಸರಸ ತಲ್ಲಾಪದೋಳು ಮನಸ್ಸೂರೆಗೊಂಬುವ ಈ ಸಕಲ ಕಲಾ ವಲ್ಲಭನಾಗಿ ನಿನಗೆ ಕುಂದು ಕೊರತೆಗಳು ಬಾರದಂತೆ ನಿನ್ನ ನೋಡಿಕೊಳ್ಳುವೆ. ಸುಂದರಿ ಮೂರ್ಖನೇ, ಏಳಿಯಂತೆ ಓಡಿ ಹೋದ ನಿನ್ನ ಗಂಡನನ್ನು ಮರಿ ಎನ್ನನ್ನು ಗಂಡನೆಂದು ಕರಿ. ಷಣ್ಣನೆ ಈ ಸಕಲ ಸಾಮ್ರಾಜ್ಯಕ್ಕೆ ನಿನ್ನನ್ನು ಪಟ್ಟ ಮಹಾರಾಣಿಯನ್ನಾಗಿ ಮಾಡಿಕೊಳ್ಳ ನಾರಿಮಡೆ ನನ್ನ ಮುದ್ದಿನ ಅರಗಿರಿ. ಅಯ್ಯೋ ಶಿವ, ಇದಕ್ಕೆ ಗತಿಯೇನು ಮಾಡಲು? ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ದೈವವೇ, ಯಾವ ನ್ಯಾಯವೇ? ಎನ್ನ ಬಂಧನ ಬಿಡಿಸುವರ್ಯಾರು,
ಜನರು ನಿನ್ನನ್ನು ಮೆಚ್ಚಲಾರರು. ಅವರು ಮೆಚ್ಚುವುದಿದ್ದರೂ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ಸುಮ್ಮನೆ ಎನ್ನ ಸೆರೆಯನ್ನು ಬಿಟ್ಟು ಹೊರಟು ಹೋಗುವ ಮೂರ್ಖ ಮಾಡಬೇಡ ಎನ್ನುವ ತರ್ಕ. ಏಲಿಯೇ ಕಣ್ಣ ಮುಂದೆ ಆ ಸುರರು ದಾವ ಗಂಡುಗಲಿಗಳನ್ನು ಎನ್ನ ಮುಂದೆ ಕೊಂಡಾಡುವೆ. ಹೀನರಾದ ಪುಣ್ಯ ದೇವತೆಗಳ ಕಥೆಗಳನ್ನು ತಾರು ಕಾಣದೆವರು. ಎಲಿಯೇ ಮೂರ್ಖೇ, ಮೂರ್ಖನೇ, ಬೋಲ ಹೀನರಾದ ರುದ್ರನಂ ನಿಂದಿಸಿ ದಕ್ಷಿಣ ಮಾತಿಸುವುದಕ್ಕೆ ವೀರಭದ್ರನಂ ಕಳುಹಿಸಿದನು. ವಿಷ್ಣುವಿನೆಂಬ ಭ್ರಷ್ಟನು ನಮ್ಮ ಅಸುರರು ಸಮರವಂ ಗೈಯದೆ ಸ್ತ್ರೀ ವಿಷವನ್ನು ನಾಶ ಮಾಡಿದ. ಬ್ರಹ್ಮನು ಎನ್ನರ ಯುದ್ಧವನ್ನು ಮಾಡದೆ ವಿಷ್ಣುವಿನ ಉದರೊಳದು ಬಚ್ಚಿಟ್ಟುಕೊಂಡನು. ಎಲೇನಲ್ಲೇ ಮೂರ್ಖನೇ, ಅಷ್ಟ ದಿಕ್ಪಾಲಕರ ಒಡೆಯನಾದ ನಿನ್ನ ಗಂಡನೆಂಬ ಭ್ರಷ್ಟನು ಎಣ್ಣೆಯ ಪಡೆಯಕ್ಕೆ ತಡೆಯಲಾರದು ಈ ಪಟ್ಟಣ ಬಿಟ್ಟು ದಾವಲೋಕದಲ್ಲಿ ಬಚ್ಚಿಟ್ಟುಕೊಂಡನು. ಏನು ಎಲೆಯೇ ಸುಂದರ ಅದಮನೆ ಪೂಜೆ ಬಲದ ಪಟ ಟೋಪಕ್ಕೆ ಎದುರಾಗಿ ನಿಲ್ಲುವ ಸರಿವೈದಿಗಳು ದಾರಿ ಕಾಂತೆ ಬಿಡುವ ಎನ್ನುವ ಚಿಂತೆ. ಪಾಪಾತ್ಮನೆ, ಏ ಪಾಪಾತ್ಮ, ಹೇಳುವಿನಿ ಕೇಳು. ಅದೇನು ಚೆನ್ನಾಗಿ ಹೇಳು. ಎನ್ನ ಬಂಧನ ಬಿಡಿಸುವರ್ಯಾರು, ಎನ್ನ ಮೊರೆಯನ್ನು ಕೇಳುವರ್ಯಾರು. ಎನ್ನ ಬಂಧನ ಬಿಡಿಸುವರ್ಯಾರು, ಎನ್ನ ಮೊರೆಯನ್ನು ಕೇಳುವರ್ಯಾರು. ಇಂದ್ರನ ರಾಣಿಗೆ ಎಂತ ಬಂಧನ, ಇಂದ್ರನ ರಾಣಿಗೆ ಎಂತ ಬಂಧನ, ಎಂತ ಹೀನಾಯಿ ಎನ್ನ ಜೀವನ, ಎಂತ ಹೀನಾಯಿ ಎನ್ನ ಜೀವನ. ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ, ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ. ಎಲ್ಲೋ ಬಂದನೆ, ನಾನು ಎಷ್ಟು ಪರಿಪರಿಯಿಂದ ಬೇಡಿದರೂ ಬಾಯಿಗೆ ಬಂದಂತೆ ಮಾತನಾಡುವುದು ನಿನಗೆ ತರವಲ್ಲ. ತರವಲ್ಲ. ಎಲ್ಲೋ ಅದಮನೆ, ಬಾಯಿಗೆ ಬಂದಂತೆ ಮಾತನಾಡಿದ ನಿನ್ನ ಬಾಯಿ ಒಳಗೆ ಹುಳ ಬೀಳಲಿ, ನಿನ್ನ ಬಾಯಿ ಒಳಗೆ ಹುಳ ಬೀಳಲಿ, ನಿನ್ನ ನಾಲಿಗೆ ಸೇದಿ ಹೋಗಲಿ, ನಿನ್ನ ನಾಲಿಗೆ ಸೇದಿ ಹೋಗಲಿ. ಏನೋ ಭ್ರಷ್ಟ ಪರಮ ಪಾಪಿಷ್ಟ. ನಿನ್ನ ಬಣ್ಣದ ಮಾತುಗಳನ್ನು ಕೇಳಿ ನನಗೆ ಬಹು ಆನಂದವಾಯಿತು. ಎಲೆ ನಾರೇ ಅದಮನೆ, ಆ ದೇವತೆಗಳಂತ ಕಂಡುಕೊಲಿಗಳಾದರೆ ಎನ್ನಂ ಕಂಡು ಕಂಡ ಕಡೆಗೆ ಅದಕ್ಕೆ ಬಚ್ಚಿಟ್ಟುಕೊಂಡರು. ಎಲೆ ಮೂರ್ಖನೇ, ಮೂರ್ಖನೇ, ಎನ್ನ ನಿನ್ನ ಮೂಢ ಮಾತುಗಳನ್ನು ದಾರು ಕೇಳುವರು. ಅಂತ ಗಂಡುಗಲಿಗಳಾದರೆ ನಮ್ಮಂತ ಗಂಡುಗಲಿಗಳ ಎದುರು ನಿಂತು ಯುದ್ಧ ಮಾಡುವ ಗುಂಡಿಗೆಯಂತೆ ಆ ನಿನ್ನ ದೇವತೆಗಳಿಗೆ ನಮ್ಮ ನಂಟರಿಗೆ. ಎಲ್ಲಿಯೇ ಮೂರ್ಖನೇ, ಕಪಟ ವೇಷಗಳನ್ನು ಧರಿಸಿದ ಮೋಸದಿಂದ ಕೊಲ್ಲುವುದು ನಿಮ್ಮಂತ ಮೂರ್ಖ ದೇವತೆಗಳೇ ಸರಿ. ನಮ್ಮಂತ ವೀರಾದಿ ವೀರರಿಗಲ್ಲ. ಆ ಅಮರರ ಆಸೆ ಬಿಟ್ಟು ರೆಣ್ಣನೆಗಳಕ್ಕೆ ತಲೆ ಮಾನಗಳೇ ಮಾಡಿದ್ರೆ ಕೂಡಲಗಳೇ. ಪಾಪಾತ್ಮನೆ, ಏನೇ ಪಾಪಾತ್ಮಳೆ, ನಿನಗೆ ಶಾಪವನ್ನು ಕೊಡುವೆನು. ಆ ಶಾಪವನ್ನು ನೀನು ಮಾಡುವುದಿಲ್ಲ. ನನ್ನ ಶಾಪ ನಿನಗೆ ತಟ್ಟುವುದು. ನಿನ್ನ ಶಾಪ ಎಂದೆಂದಿಗೂ ನನಗೆ ತಟ್ಟುವುದಿಲ್ಲ. ನಿನ್ನ ವಂಶವೇ ನಾಶವಾಗುವುದು. ನಿನ್ನ ವಂಶವು ನಾಶವಾಗುವುದು. ಹೇಳುವನಿ ಕೇಳು. ಅದೇನು ಚೆನ್ನಾಗಿ ಹೇಳು. ಶಾಪ ಹಿಡಿ ಕೊಡುವೆ ಪಾಪನೆ, ಪಾಪ ಎನ್ನಾಗಿ ಬದುರು ಮಾರ್ಗನೆ, ಗುರು ಮಾರ್ಗನೆ. ಶಾಪ ಹಿಡಿ ಕೊಡುವೆ ಪಾಪನೆ. ಅದಮನೆ, ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು. ಹುಟ್ಟಿದ ನಾವಯನ್ನ ಬಳಲಿಸಿದರೆ ಮುನ್ನ, ಹುಟ್ಟಿದ ನಾವಯನ್ನ ಬಳಲಿಸಿದರೆ ಮುನ್ನ.
ನಿನ್ನ ಬಾಯಿ ಒಳಗೆ ಹುಳ ಬೀಳಲಿ, ನಿನ್ನ ಬಾಯಿ ಒಳಗೆ ಮುಳ್ಳು ಬಿರಲಿ, ನಿನ್ನ ನಾಲಿಗೆ ಸೇದಿ ಹೋಗಲಿ, ನಿನ್ನ ನಾಲಿಗೆ ಸೇದಿ ಹೋಗಲಿ, ಕಣ್ಣೊಳಗೆ ಮಣ್ಣು ಚೆಲ್ಲಲಿ, ನಿನ್ನ ಕಣ್ಣೊಳಗೆ ಮಣ್ಣು ಚೆಲ್ಲಲಿ, ನಿನ್ನ ವಂಶವೇ ನಾಶವಾಗಲಿ, ನಿನ್ನ ಗಂಡನ ವಂಶವು ನಾಶವಾಗಲಿ. ನನ್ನ ಶಾಪ ನಿನಗೆ ತಟ್ಟಲು ಭ್ರಷ್ಟ, ಥೂ ಪರಮ ಪಾಪಿಷ್ಟ. ಏನು ಮಾಡುವುದಿಲ್ಲ. ಬೋಳಿ ಬೆಳೆದ ಸಾರಥಿ ನೋಡಿದೆ ಇವಳ ಮಾತನಾಡುವ ರೀತಿ ನೋಡಿದಿನ ದೇವ. ಹೇಳಿ ಸಚಿ ಎಂಬ ಕೋತಿ, ಲೋ ಗಂಡ ಜಾತಿ, ನೀನೆಂತ ನೀತಿ ಕೆಟ್ಟವಳು, ನೀನೆಂತ ಕೆಟ್ಟ ಜಾತಿ. ಎನ್ನಂತ ವೀರನಿಗೆ ಶಾಪ ಕೊಟ್ಟರೆ ಏನಿಗೆ ತಟ್ಟುವುದೆಂದು ನಿನ್ನ ಮನದೊಳಗೆ ಮನಸ್ಸು ಮಾಡಿಕೊಂಡಿರುವೆಯಾ? ತಟ್ಟುವುದು, ಅದು ಎಂದಿಗೂ ತಟ್ಟುವುದಿಲ್ಲ, ರಾಜವಾಗಿ ತಟ್ಟುವುದು. ತಟ್ಟುವುದಿಲ್ಲ. ಹೇಳಿ ನೀಚ ಕುಲೋತ್ತಮಳೆ, ಲೋ ನೀಚಾತ್ಮನೆ, ಕರ್ಮ ದ್ರೋಹಿಗಳಾದ ನಿಮ್ಮಂತ ಕುಟಿಲ ದೇವತೆಗಳ ಹೊರತು ನಮ್ಮಂತ ಚಂಡ ಪ್ರಚಂಡ ಕಣ್ಣುಗಳಿಗೆಲ್ಲ ಮೋಡಳೆ ತಾರು ಕೇಳುವರು ನಿನ್ನ ಗೋಳಾಟಗಳೇ. ಲೋ ಪಾಪಾತ್ಮನೆ, ಎಲೆ ಪಾಪಾತ್ಮಳೆ, ಮತ್ತೆ ಹೇಳಿವನೆ ಕೇಳು. ಅದೇನು ಚೆನ್ನಾಗಿ ಹೇಳು. ಬಣ್ಣನೆ ಕೇಳೋ ನಿನ್ನ ಹೆಂಡತಿಯೊಳುತ್ತಾ, ಬಣ್ಣನೆ ಕೇಳೋ ನಿನ್ನ ಹೆಂಡತಿಯೊಳುತ್ತಾ, ಗಂಡೆಯಾಗಲಿ ಭೂಮಂಡಲದೊಳಗೆ. ಲೋ ಅದಮನೆ, ಎಲೆ ಆತಮಳೆ, ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು. ಗಂಡೆಯಾಗಲಿ ಭೂಮಂಡ ಪಾಪನೆ ಪಾಪಯನ್ನ ಜೀವದು ಗುರು ಮಾರ್ಗನೆ ಶಪ ಹಿಡಿ ಕೊಡುವೆ ಪಾಪಾತ್ಮನೇ. ಎಲ್ಲೋ ದುರ್ಮಾರ್ಗನೇ, ಎಲೆ ದುರ್ಮಾರ್ಗವೇ, ನಾನು ಎಷ್ಟು ಪರಿಯಿಂದ ಹೇಳಿದರೂ ಬಾಯಿಗೆ ಬಂದಂತೆ ಮಾತನಾಡುವಿಯ. ಸಹಜವಾಗಿ ಮಾತನಾಡುವರು. ಈ ರೀತಿ ಮಾತನಾಡುವುದು ನಿನಗೆ ತರವಲ್ಲ. ಅದು ಯಾತಕ್ಕೆ ತರವಲ್ಲ. ಲೋ ಗಂಡ ಜಾತಿ, ಎಲೆ ಕೆಟ್ಟ ಜಾತಿ, ಲೋ ನೀಚ ಜಾತಿ, ಎಲೆ ನೀಚ ಜಾತಿ. ಪರಸತಿಯರನ್ನು ಗೋಳಾಡಿಸಿದರೆ ನಿನಗೆ ದೋಷ ಬರುವುದು. ಆ ದೋಷವು ನನ್ನನ್ನೇನು ಮಾಡುವುದಿಲ್ಲ. ಸುಮ್ಮನೆ ಎನ್ನ ಮೇಲೆ ಕರುಣೆ ತೋರಿ ಎನ್ನ ಸೆರೆಯನ್ನು ಬಿಡು. ಸರ್ವತಾ ಬಿಡುವುದಿಲ್ಲ. ತಿಳಿದು ನೋಡೋ ಮೂರ್ಖ, ಮಾಡಬೇಡ ಎನ್ನುವ ತರ್ಕ. ಬಹಳಿ ಬಳಿರೆ ಎಳೆ ಸಾರಥಿ, ನಾನೆಷ್ಟು ಪರಿಪರಿಯಿಂದ ಬೇಡಿಕೊಂಡರೂ ಇವಳ ತನ್ನ ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ. ಎಲ್ಲ ಸಾರಥಿ, ಭೂಪತಿ, ಇವಳ ನತದೊಳಗೆ ಬಂಧಿಸು, ಕೈಗ ಸಂಕೋಲೆ ಹಾಕಿಸು. ಇದು ಅಲ್ಲದೆ ನಮ್ಮ ಊರತಿ ಮೇಲೆ ಕಾತಿ ನಾಯಕರು ಎಲ್ಲ ಅಡಗಿಕೊಂಡರು ಏನೋ. ಎಲ್ಲ ಸಾರಥಿ, ಭೂಪತಿ, ಅವರನ್ನು ಎಳೆದುಕೊಂಡು ನಮ್ಮ ಹೆಣ್ಣ ನಗರದ ಪುರದಲ್ಲಿಗೆ ಹೋಗೋಣ. ಸಾರಥಿ, ರಥವನ್ನು ಜಾಗ್ರತೆ. ನಿಮ್ಮಿಷ್ಟದಂತೆ ಆಗಲೇ ಬರೆಯಮ್ಮ. ನರಹರಿ ನಾರಾಯಣ, ನರಹರಿ ನಾರಾಯಣ, ನರಹರಿ ನಾರಾಯಣ, ನರಹರಿ ನಾರಾಯಣ. ಸೃಷ್ಟಿಸೋಣ ನಾರಾಯಣ, ತಡ ಮಾಡದ ಈ ಕ್ಷಣ. ಅಣ್ಣ ನರಹರಿ, ನಿನ್ನ ಇಷ್ಟದಂತೆ ಬಾಮ್ಮ ಯಮ್ಮ, ಊರಿಜಮ್ಮ ಹಾಗೆ ತಂದೆ, ಅಮ್ಮ, ಮಗಳೇ, ಅಪ್ಪಗಳಿರ ಅಮ್ಮಯ್ಯ, ಹೇಳುವೆನು ಕೇಳಿರಿ. ಅದೇನು ಚೆನ್ನಾಗಿ ಹೇಳು. ಎಲ್ಲನುನೇ ಸೃಷ್ಟಿಸಿದ, ಎಲ್ಲನುನೇ ಸೃಷ್ಟಿಸಿದ ಕಾರಣವೇನೋ ಪಿತನೇ, ಕಾರಣವೇನೋ ಪಿತನೇ. ಎಲ್ಲನುನೇ
ತಂದೆಗಳಿರ ಅಮ್ಮ ಮಗಳೇ ಎನ್ನನ್ನು ಸೃಷ್ಟಿಸಿದ ಕಾರಣವೇನು ಎನ್ನ ಮುಂದೆ ತಿಳಿಸಿ ಹೇಳಿರೈ ಅಪ್ಪಗಳಿರ. ಹತ್ತು ಮುತ್ತಿನ ಜಾತಿ ಮುತ್ತಿನಂತಿರುವ ಅಮ್ಮ ಮಗಳೇ, ನಿನ್ನನ್ನು ಸೃಷ್ಟಿಸಲು ಕಾರಣವೇನೆಂದರೆ ಕಾರಣವೇನು? ಆದಮನಾದ ದೇವೇಂದ್ರ ನಮ್ಮ ಚಾಂಡಾಲನು ನಮ್ಮ ತಪಸ್ಸಿನ ಪ್ರಭಾವ ಮರೆಯದೆ ನಾವು ಮಾಡುವ ಕಡು ತಪೋ ನಿಷ್ಠೆಗಳೇ ಕಡು ಬಂದು ಹೋಗ್ತಾರಲ್ಲ, ದೇವಲೋಕದ ನರ್ತಕಿಯನ್ನು ನಮ್ಮಲ್ಲಿಯೇ ಕಳಿಸಿರೋನು. ಹಾ, ಆದ ಕಾರಣ ಅವನಿಗೆ ಮುಖಭಂಗಮ ಮಾಡಲು ತ್ರಿಲೋಕ ಸುಂದರಿಯಾದ ನಿನ್ನನ್ನು ಸೃಷ್ಟಿಸಿರುವ ಕಂಡ್ಯ ಕೋಮಲಾಂಗಿ ನರನಾರಾಯಣನ ತಂಗಿ. ಜನಕರೇ ಹೇಳುವೆನೆ ಕೇಳಿರಿ. ಹೆಸರನ್ನು ನೀವು ಎನ್ನಗೆ ಒಂದು ಹೆಸರನ್ನ ನೀವು ಎಂದು ಹೇಳಿರೆ ಎನ್ನಗೆ ಒಂದು ಹೆಸರನ್ನ ಹೇಳಿರಿ ನೀವು ಎಂದು ಎನ್ನಗೆ ನೀವು ಬೇರೆ ಎಂದು ಎನ್ನಯ ಮುಂದೆ ಬೇಡಿರಿ ನೀವು ನಿಮಗೆ ನಾನು ಬೇಡುವೆನು ನಿಮಗೆ ನಾನು ಬೇಡುವೆನು ಎಲ್ಲರೂ ಸೃಷ್ಟಿಸಿದ ಎಲ್ಲರೂ ತಂದೆಗಳಿರ ಅಮ್ಮ ಮಗಳೇ, ನನಗೆ ಯಾವುದಾದ್ರೂ ಒಂದು ನಾಮಕರಣವನ್ನು ಮಾಡಿರಿ. ಅಂತ ಕಾರ್ಯವಿರುವುದಮ್ಮ ಮಗಳೇ. ನನ್ನಿಂದ ಆಗುವ ಕಾರ್ಯವೆನ್ನುವುದು ಎನ್ನ ಮುಂದೆ ತಿಳಿಸಿ ಹೇಳಿರಿ ತಂದೆಗಳಿರ. ಆ ಹೇ ಎನ್ನ ಮುದ್ದು ಮೋದ ಕುಮಾರಿಯೇ, ತಂದೆ ಎತ್ತ ಬಾ ಎನ್ನ ತೊಡೆಯ ಮೇಲೆ ಕುಳಿತುಕೋ. ಅಮ್ಮ ಮಗಳೇ, ನಮ್ಮ ತಪಸ್ಸಿನ ವಿಘ್ನ ಕಂಟಕಳಾಗಿ ಮೋಹಿನಿಯು ನಮ್ಮ ತಪಸ್ಸಿನ ಪ್ರಭಾವದಿಂದ ಜನಿಸಿದ್ದರಿಂದ ನಿನಗೆ ಊರ್ವಶಿ ಎಂದು ನಾಮಕರಣವನ್ನು ಮಾಡುವುದು. ತ್ರಿಲೋಕದ ಸುರ ನಾರಿಯರಲ್ಲಿ ಅತ್ಯಧಿಕ ಸುರ ಸುಂದರಿ ಊರ್ವಶಿ ಎಂದು ಕರೆಯುವರು. ಅಮ್ಮ ಮಗಳೇ, ನಾಟಿಗಳನ್ನು ಎಡೆಬಿಡದಂತೆ ಕೊಂಡಾಡುವರು ಪುತ್ರಿ ಕೋಮಲ ಗಾತ್ರಿ. ಅಮ್ಮ ಮಗಳೇ, ತಂದೆ ಅಮ್ಮ ಮಗಳೇ, ಹಾಗಾದ್ರೆ ನನಗೆ ಊರ್ವಶಿ ಎಂದು ನಾಮಕರಣವನ್ನು ಮಾಡಿದಿರಾ? ಹೌದಮ್ಮ ಮಗಳೇ. ಸಂತೋಷವಾಯಿತು ಅಪ್ಪಯ್ಯ. ಹೇಳಿವಿನ ಕೇಳಿರಿ. ಅದೇನು ಚೆನ್ನಾಗಿ ಹೇಳಮ್ಮ. ನಿಮ್ಮಯ ಮಾತು ಕೇಳಿದ ಮನದಳು ಸಂತೋಷ ಪಟ್ಟಿರ. ನಿಮ್ಮಯ ಮಾತನ್ನು ಕೇಳಿದ ಮನದಳು ಸಂತೋಷ ಪಟ್ಟಿರು. ನಿಮ್ಮಯ ನುಡಿಯನ್ನು ನಡೆಸುವೆ ನಾನು.
ಇಂದು ನಿಮ್ಮ ಉದರದಲ್ಲಿ ನಾನು ಜನಿಸಿದರು ಅದೇ ಎನ್ನ ಪೂರ್ವ ಜನ್ಮದ ಪುಣ್ಯವೆಂದೇ ನಾನು ಭಾವಿಸಿಕೊಳ್ಳುವೆನು. ಅಪ್ಪಗಳಿರ ಅಮ್ಮ ಊರ್ವಶಿ. ಈಗ ಊರ್ವಶಿ ಎಂದು ನಾಮಕರಣವನ್ನು ನೀವು ಮಾಡಿದಿರಿ. ಹೌದಮ್ಮ ಮಗಳೇ. ಅಪ್ಪಯ್ಯ, ಅಮ್ಮ ಊರ್ವಶಿ, ಈ ಲೋಕದಲ್ಲಿ ನಾನೇ ಮಹಾಭಾಗ್ಯವಂತಳು, ನಾನೇ ಅದೃಷ್ಟವಂತಳು. ಈಗ ನಿಮಗೆ ನಾನು ಕೈ ಮುಗಿದು ಬೇಡುವೆನು. ಇನ್ನು ಮುಂದೆ ಏನಿರುವುದು ತಿಳಿಸಿ ಹೇಳಿರೈ ತಂದೆಗಳಿರ. ಮಂಜುಲನ ರಂಜಕದ ಪಂಜರದೊಳಗಿಟ್ಟ ಗಿಳಿಯಂತಿರುವ ಅಮ್ಮ ಊರಸಿಯೇ ಅಮ್ಮ ಮಗಳೇ, ತಳಿಸುವ ಸೂರ್ಯ ಪ್ರಕಾಶದಂತೆ ಬಂಗಾರದ ಕನಕ ಪುತ್ಥಳಿಯಂತೆ ಆದಿಶೇಷನ ವಸ್ತ್ರದ ಎಳೆಯದಂತೆ ವಿಭ್ರಾಜಿಸುವ ಮಹಾ ರೂಪವತಿಯಾದ ಅಮ್ಮ ಊರಜಿಯೇ, ನೀನು ನಮ್ಮ ತಪೋಬಲದ ಶಕ್ತಿಯಿಂದ ಜನಿಸಿ ಬಂದಿದ್ದರಿಂದ ನಿನ್ನ ಕೀರ್ತಿಯು ಅಖಂಡ ತನದಿಂದ ಮಂಡಲದೊಳಗೆ ಬೆಳೆಯ ನಮ್ಮ ಪುತ್ರಿ ಕೋಮಲಗಾತ್ರಿ. ಅಖಂಡ ಭೂಮಂಡಲದಲ್ಲಿ ಪ್ರಚಂಡತನದಿಂದ ಮೆರೆಯುವ ತಮ್ಮ ನಾರಾಯಣ. ಅಣ್ಣ ನರಹರೇ, ಧರ್ಮ ಮುನಿ ಪತಿಯ ಪುತ್ರರಾದ ನಮಗೆ ಧರಣಿ ಮಂಡಲದಲ್ಲಿ ಹುಟ್ಟಿದ ದುಷ್ಟರು ಈಡಾಗುವರೇ? ಈಡಾಗಲಾರರಾಗ್ರಜ. ಶ್ರೀಹರಿಯ ಸಂಭೂತರು, ತಪೋ ನಿರತರು, ದಾನವಂತಕರು. ಅಹೋ ಅನುಜ, ಆ ರಕ್ಕಸಾದಮನ ಪ್ರಾಣಹರಣ ಮಾಡಲಿಕ್ಕೆ ಸಿದ್ಧರಾಗಬೇಕು ಅಣ್ಣ ನರಹರಿ. ಇದೇ ನೋಡು ನರನಾರಾಯಣರ ಗುರಿ. ಹೋಳಿ ಬಳಿಗೆ ಎಲೈ ತಮ್ಮನಾದ ನಾರಾಯಣ. ಅಣ್ಣ ನರಹರಿ, ಈ ಕೋ ಅಲ್ಲಿ ನೋಡು. ನೋಡಿದ ನಾಗಜ, ನಾವಿರುವ ಸ್ಥಳ ಹುಡುಕಿಕೊಂಡು ನಮಗಾಗಿ ಯಾರೋ ಇಲ್ಲಿಗೆ ಬರುವಂತೆ ಕಾಣುತ್ತದೆ. ಆಗುವುದಾಗ್ರಜ. ಅವರು ದಾರಂಬ ವಿವರಿಸಿ ನೋಡು ನಾರಾಯಣ. ಮೆಲ್ಲ ಮೆಲ್ಲನೆ ಹೋಗೋದು ಕ್ಷಣ. ಆಗ್ರಜ, ನಿನ್ನ ಇಷ್ಟದಂತಾಗಲಿ. ಅಹೋ ಪುರುಷ ಶ್ರೇಷ್ಠನೇ, ನೀನು ದಾರು, ನಿನ್ನ ಹೆಸರೇನು, ಇಲ್ಲಿಗೆ ಬಂದ ಕಾರಣವೇನು? ಅಬಬಬಬಬ, ನಿನ್ನ ಮುಖಮಂ ನೋಡಿದರೆ ಯಾವುದೋ ಆಪತ್ಕಾಲದಲ್ಲಿ ಸಿಲುಕಿದಂತೆ ತೋರುತ್ತದೆ. ನಿನ್ನ ವೃತ್ತಾಂತವನ್ನು ಒಂದು ಎಲೆಯನ್ನ ಮುಂದೆ ಬಿತ್ತರಿಸಲಿ. ಅಹೋ ಮಹಾನುಭಾವರಾದ ನರನಾರಾಯಣರೇ, ನಿಮಗೆ ನಮೋ ನಮೋ. ಅಹೋ ವೀರಾದಿ ವೀರರೇ, ನಾನು ದಾರುಣರೇ, ನೀನು ಅಮರಾಧಿಪತಿಯಾದ ದೇವೇಂದ್ರನು. ಬಂದೆ. ನಮ್ಮ ಅಮರಾವತಿಯ ಪಟ್ಟಣದ ಮೇಲೆ ಸಹಸ್ರ ಕವಚನೆಂಬ ರಕ್ಕಸನು ದಾಳಿಯಮ್ಮ ಮಾಡಿ ನಾವೇನು ಮಾಡಬೇಕು? ಸತಿ ರಂಭ ಊರ್ವಶಿ ಮೇರಿಕೆಂ ಸೆರೆ ಹಿಡಿದು ಕಡು ಕಷ್ಟವಂ ಕೊಟ್ಟು ಸಹಾಯವಾಗಿ ಕೊಟ್ಟಿರುವರು. ಭಂಡಾರದಲ್ಲಿರುವ ದನ ಕನಕಾದಿ ವಜ್ರ ವೈಢ್ಯರವಂ ಅಪಹರಿಸಿಕೊಂಡರೆ ನಮ್ಮನ್ನು ಅಡವಿ ಪಾಲು ಮಾಡಿದರು. ಆ ಮನ್ಮಥನಿರುವನಲ್ಲ, ಆಗ ಹೇಳಬೇಕಾಯಿತು. ನಮಗೆ ಬಂದ ನಮ್ಮ ಬಿಡಿಸಿರಂದು ನಿಮ್ಮಲ್ಲಿಗೆ ಬಂದಿರುವೆ. ಕಂಡಿರಾ ಮಹಾಸೂರರಾದ ನರನಾರಾಯಣರೇ. ಅಹೋ ಅಣ್ಣ ನರಹರೇ, ತಮ್ಮ ನಾರಾಯಣ, ಈ ದೇವೇಂದ್ರನ ಮಾತುಗಳನ್ನು ಸರ್ವತಾ ನಂಬಬೇಡ. ಸರ್ವತಾ ನಂಬುವುದಿಲ್ಲ. ಇವನೊಬ್ಬ ಮೋಸಗಾರ, ನಾಡಿನಲ್ಲಿ ದೂರ ಎತ್ತರ ಇರಬಹುದು, ಹಂಗೆ ಕಾಣುವನಿವನು. ಅಹೋ ವೀರಾದಿ ವೀರರೇ, ಈ ಕಾರ್ಯವು ನಮ್ಮಿಂದ ಸರ್ವತ ಆಗದು. ನಾವು ವೇದ ಬೋಧನೆಗಳ ಉಪನ್ಯಾಸಕರು. ಆದ ಕಾರಣ ಯುದ್ಧ ಮಾಡುವ ತ್ರಾಣವು ನಮ್ಮ ದೇವೇಂದ್ರ ಸದ್ಗುಣ ತಾಂತ್ರ. ಅಹೋ ವೀರಾದಿ ವೀರರೇ, ಹೇಳುವಿನಿ ಕೇಳಿರಿ.
ಬಂಧಿಸ್ರಿ. ಮೊದಲೇ ಇರಬೇಕಾಯ್ತು ದೇವೇಂದ್ರೇ. ವೀರಾದಿ ವೀರರೇ, ನೀವೇ ನಮ್ಮನ್ನು ಕೈ ಬಿಟ್ಟರೆ ಮುಂದೆ ನಮ್ಮ ಗತಿ ಏನು? ಆ ಮನ್ಮಥನಿರೋರೆಲ್ಲ ಅವರನ್ನು ತರಕಾಯ್ತು. ವೀರಾದಿ ವೀರರೇ, ಇಂದ್ರನೇ ಹೇಳುವಿನ ಕೇರಿ. ಚೆನ್ನಾಗಿ ಮಗು. ಎನ್ನಯ ಸಿರಿ ಸುಖ ವೈಭೋಗಗಳನ್ನು ಎನ್ನಯ ಸಿರಿ ಸುಖ ವೈಭೋಗಗಳನ್ನು ಪೂಜೆಗೊಂಡಿರುವುದು ಶಾಸ್ತ್ರ ಕವಚನ. ನಿಮ್ಮನ್ನು ನಂಬಿ ಶರಣು ಬಂದಿರುವೆ, ನಿಮ್ಮನ್ನು ನಂಬಿ ಶರಣು ಬಂದಿರುವೆ. ದೇವ ಕರುಣವ ತೋರು. ಅಹೋ ಇಬ್ಬರೇ ಮಹಾಪ್ರವೀಣರೇ, ನನ್ನನ್ನು ಕ್ಷಮಿಸಿರಿ. ಸರ್ವದಾ ಕ್ಷಮಿಸುವುದಿಲ್ಲ. ನಾನು ಮಾಡಿದ ಅಪರಾಧವನ್ನು ಮನ್ನಿಸಿರಿ, ನನಗೆ ಅಭಯವನ್ನು ಕೊಡಿ. ಹೇಗೆ ಮನ್ನಿಸಬೇಕು ದೇವೇಂದ್ರನೇ? ಇದು ನಿಮ್ಮಿಂದಾಗುವ ಕಾರ್ಯ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ನಿಮಗೆ ಕರಮುಗಿದು ಬೇಡುವೆ ಎನ್ನ ನುಡಿಯನ್ನು ಲಾಲಿಸಿ ಎನ್ನ ಸಂತೈಸಿರಿ. ಕಂಡಿರಾ ದೇವಾನುದೇವತರಿ. ಆಹೋ ದೇವೇಂದ್ರ ಸಾರ್ವಭೌಮನೇ, ನಿನಗೇತಕ್ಕೆ ಭಯ? ನಿನ್ನ ಕೈಯಲ್ಲಿ ವಜ್ರಾಯುಧ ಇದೆ, ಮುಕ್ಕೋಟಿ ದೇವತರ ಬಳಗವಿದೆ. ನಮ್ಮಂತ ಬಡ ಬಾಯಿಗಳ ಕೊಂಡು ಆಚಮ ಮಾಡಬೇಕೆಂದು ನೀನು ನಮ್ಮಲ್ಲಿಗೆ ಬಂದಿರುವೆ. ಛೇ ಛೇ, ನಾವು ಎಲ್ಲಿದ್ದರೆ ನಿಮ್ಮ ಸಲ್ಲು ಅಡಗಲಿಲ್ಲ. ನಮ್ಮ ತಪಸ್ ಕೆಡಿಸಲಿಕ್ಕೆ ಬಳಿರಿ. ಮೇನಕಾದೀಶ್ವರ ನಾಯಕರ ಮಡುಗೂಡಿ ಆ ಮನ್ಮಥನನ್ನು ಕಳಿಸಿದೆ. ನಮ್ಮ ತಪಮಂ ಭಂಗಮಂ ಪಡಿಸೋದಕ್ಕೆ ಮತ್ತೆ ಸಾಲದು ಯಾವುದೊಂದು ನೆಪವಟಿ ನೀನು ನಮ್ಮಲ್ಲಿಗೆ ಬಂದಿರುವೆ. ನಮ್ಮ ಕರ್ಮವು ಎಷ್ಟೆಂದು ಹೇಳಲಿ ಶಿವ ಶಿವ ಶಂಭ ಶಿವ. ಅಹೋ ವೀರಾದಿ ವೀರರೇ, ದೇವೇಂದ್ರ ನಮ್ಮ ಬಂಡರೆ ಎನ್ನ ದುಃಖವನ್ನು ಕಂಡು ಪರಿಹಾಸ್ಯ ಮಾಡಿದಿರ. ಹಾಗೆ ಮಾಡುವುದೇ ಮೂರ್ಖ. ಎನ್ನ ಸಂಕಟವನ್ನಾದರೂ ಯಾರಿಗೆ ಹೇಳಲಿ, ನಾನು ಹೇಗೆ ಸಹಿಸಲಿ? ಆ ಮನ್ಮಥನಿರೋರೆಲ್ಲ ಅವರಿಗೆ ಅಂದು ಮಾಡಿದ ತಪ್ಪಿಗಾಗಿ ನನ್ನನ್ನು ಹಿಂಸಿಸಬೇಡಿ. ಸುರ ನಗರವು ಅಸುರರ ಪಾಲಾಗಿದೆ, ದೇವತೆಗಳು ದಿಕ್ಕೆಟ್ಟು ಕಂಗಾಲಾಗಿದ್ದಾರೆ. ದಿಕ್ಕೆಟ್ಟರೆ ನಾವೇನು ಮಾಡಬೇಕು? ಸುರ ಸ್ತ್ರೀಯರು ಸೆರೆಮನೆಯಲ್ಲಿ ಬಂಧಿತರಾಗಿದ್ದಾರೆ. ಎಲ್ಲ ಇಂದ್ರನೇ, ಅಹೋ ವೀರರೇ, ಎಲ್ಲ ಇಂದ್ರನೇ, ವೀರರೇ, ನಮ್ಮ ತಪಸ್ ಕೆಡಿಸಲಿಕ್ಕೆ ಮೇನಕಾದಿ ಮನ್ಮಥನನ್ನು ಕಳಿಸಿದ್ದೆಲ್ಲ. ಎಲ್ಲ ಈ ಭ್ರಷ್ಟನೇ, ವೀರರೇ, ಅವನನ್ನು ಸಂಹರಿಸಿ ಅವರನ್ನು ಬಂಧನದಿಂದ ಬಿಡಿಸಿರಿ. ಕಂಡಿರಾ ವೀರಾದಿ ವೀರರೇ? ಓಹೋ ಕೀರ್ವಣೇಶ, ಯಾವ ನಿನ್ನ ವೇಷ? ಅಹೋ ವೀರಾದಿ ವೀರರೇ, ನನ್ನ ಸರಿಸಮನಾರಿಲ್ಲವೆಂದು ದೇವಲೋಕದ ನರ್ತಕಿಯೊಡನೆ ಮೇರೆಗೆ ಕಡ್ಡುವಂಪಿಡಿದು ಪರಾಕ್ರಮ ತೋರುವೆಯಾ? ಮೂರ್ಖನೇ, ಅಹೋ ವೀರರೇ, ನಿನ್ನಂತ ಬಲಶಾಲಿಯು ನಮ್ಮಂತವರಿಗೆ ಹೇಳಿದರೆ ಆ ದೈತ್ಯರನ್ನು ಕೊಲ್ಲುವುದು ನಮ್ಮಂತವರಿಂದಾಗಿದೆ. ಎಲ್ಲ ಇಂದ್ರನೇ, ಅಹೋ ವೀರರೇ, ನಿಮ್ಮಂತ ವೀರರಿಂದಾಗಲಾರ್ದ ಕಾರ್ಯ ನಮ್ಮಂತವರಿಂದಾಗಿದೆ. ಇದು ಎಂದಿಗೂ ಸಾಧ್ಯವಿಲ್ಲ ದೇವೇಂದ್ರ, ಸತ್ಪುರ ಶಾಸ್ತ್ರ. ಅಹೋ ವೀರಾದಿ ವೀರರೇ, ದೇವೇಂದ್ರನೇ, ಹೇಳುವಿನ ಕೇಳಿ. ಅದೇನು ಚೆನ್ನಾಗಿ ನಾರಾಯಣರೇ ಲಾಲಿಸಿರಿ, ಸುರದೇವ ನಾರಾಯಣರೇ
ಅಹೋ ದೇವಕುಲೋತ್ತಮರೇ, ಎಲೈ ಸುರಪತಿಯೇ, ನಿಮಗೆ ಕರ ಮುಗಿದು ಸಿರಬಾಗಿ ಬೇಡವೇ, ನೀವು ದಾರಿ ಎಂಬುದು ಅರಿಯದೆ ನನ್ನ ಹಕ್ಕಾಣದಿಂದ ಮನನೊಂದಿಸಿದೆ. ಇವಾಗ ಗೊತ್ತಾಗಿರುವುದಲ್ಲ. ಎನ್ನನ್ನು ಕ್ಷಮಿಸಿರಿ. ಶ್ರೀಮಾನ್ ನಾರಾಯಣರ ಅವತಾರಿಗಳಾದ ನೀವು ದುಷ್ಟರಂ ಶಿಕ್ಷಿಸಿ ಭಕ್ತರಂ ರಕ್ಷಿಸಿ ಲೋಕ ಪಾವನ ಮಾಡಲು ಬಂದ ದೇವತರೇ, ಎಲೈ ದೇವೇಂದ್ರನೇ, ಹಿರಣ್ಯಾಕ್ಷ ಹಿರಣ್ಯಕಶಪ್ಪ ಎಂಬ ರಕ್ಕಸರಂ ಬಕ್ಕೆಲಬಳಂ ಸಡಿಲಿಸಿ ಭೂಭಾರವಂ ಕಳೆಯಲು ಅವತರಿಸಿ ಬಂದ ವಿಷ್ಣು ಸಂಬುತರೇ, ನಿಮ್ಮ ಚರಣ ಕಮಲಕ್ಕೆ ನಮಸ್ಕರಿಸುವಿ. ನನ್ನನ್ನು ಕರುಣಿಸಿರಿ ವೀರರೇ, ಮಹಾಪ್ರವೀಣರೇ. ಆಹೋ ದೇವೇಂದ್ರನೇ, ಆ ಏ ದೇವೇಂದ್ರನೇ, ಈಕೋ ಇತ್ತ ನೋಡು, ಅಭಯವನ್ನು ಕೊಡುವನು ಇಡಿ ಇಡಿ. ಧನ್ಯನಾದ ದೇವ, ಅನ್ನೋಳು ಆವರಿಸಿರುವ ಅಹಂಕಾರವನ್ನು ಅಡಗಿಸಲು ಈ ಪರಿಯಾಗಿ ನುಡಿಯಬೇಕಾಗಿತ್ತು. ಇನ್ನು ಚಿಂತೆಯನ್ನು ಬಿಡು, ಸಂತೋಷವನ್ನು ಕೊಡು. ಆವೋ ತಮ್ಮನಾದ ನಾರಾಯಣ, ನರಹರೇ, ನೀನು ಸಕಲ ಶಸ್ತ್ರಾದಿಗಳನ್ನು ಸಿದ್ಧಪಡಿಸು. ನಿನ್ನೆ ಇಷ್ಟದಂತೆ ಆಗಲಿ ಅಗ್ರಜ. ಬಳಿರೆ ಎಲ್ಲ ಈ ಸಾರಥಿ ಆ ಶಾಸ್ತ್ರ ಕೌಚ ನಂಬರ್ ರೊಕ್ಕ ಸತಮನನ್ನು ಸಂಹಾರ ಮಾಡುವೋಸ್ಕರ ನಾರಾಯಣರು ಹೊರಡುವರಂದು ವಿಜಯ ಡಂಗೂರಮ್ಮ ಓಡಿಸು ಸಾರಥಿ ಅತಿ ಜಾಗ್ರತೆ. ನಿಮ್ಮೆಷ್ಟು ಗಂಟಾಗಲಿ ಓದಿ ಬರಲಮ್ಮ ಶಾಸ್ತ್ರ ಕೌಚ. ರಕ್ಕಸಾದಮ ಎಲ್ಲಿ ಹಡಗಿರುವೆ, ಬೋಳಿಗೆ ಎದ್ದು ಬರಲೇ. ನಿನ್ನ ದೇಹದ ಕಪ್ಪನ್ನು ಇಬ್ಬಾಗ ಮಾಡಿ ಹದ್ದು ಕಾಯಿಗಳಿಗೆ ಹಬ್ಬದ ಊಟವನ್ನು ಮಾಡಿ ಉಣಬಡಿಸದಿದ್ದರೆ ಈ ನರ ನಾರಾಯಣನೆಂಬ ಹೆಸರಿದ್ದು ಸಾರ್ಥಕವೇನು? ಎಲ್ಲ ಈ ಕುಲ್ಲ ಈ ಅಗ್ನಿ ಅಸ್ತ್ರಮನ್ನು ಓಡಿ ಹೊಡೆಯೋನು ನೀನು ಅಂತ ಗಂಡು ಗಲಿಯಾದರೆ ನಿನ್ನ ಪ್ರಾಣವನ್ನು ಉಳಿಸಿಕೊ ಬಂದ ರಣರಂಗದಲ್ಲಿ ಚಂಡಾಡಿದ ನೀವು ದಾವ ಮಹಾಬಲವಂತರೆಂದು ಯಾತಕ್ಕೆ ಸೋನಂತೆ ಕೇಳುತ್ತೇವೆ. ಮೂಡಲೇ ಎಣ್ಣೆಯ ಭುಜ ಬಲದ ಪರಾಕ್ರಮ ಮರೆಯದೆ ಬಾಯಿಗೆ ಬಂದಂತೆ ಬಗಳುವಿರಾ. ಈ ಕಬಡ್ಡಿಗಳೇ ನಿಮ್ಮಲ್ಲಿಗೆ ಬಂದಾಗ ಕಾಣಿದೆ ಓಡಿ ಹೋಗಿ ಈಗ ನೀವು ನನ್ನಲ್ಲಿಗೆ ಬಂದಿರುವಿರಾ. ಫಲ ಫಲ ನಿಮ್ಮ ಪೌರುಷವು ನಾನೆಷ್ಟೊಂದು ಹೇಳಲಿ, ನಿನ್ನ ಪೌರುಷವು ನಾವು ಎಷ್ಟೊಂದು ಹೇಳಲಿ. ಸರ್ಪವನ್ನು ಕಪ್ಪೆ ಹುಡುಕಿಕೊಂಡು ಬಂದಂತಾಯಿತು, ಕಟುಕನ ಮನೆ ಬಾಗಿಲಿಗೆ ಅದು ಬಂದು ನಿಂತಾಯಿತು. ಇನ್ನು ನಿಮ್ಮ ಪ್ರಾಣವು ಎನ್ನ ಕೈಯಲ್ಲಿ ಸರ್ವತಾ ಉಳಿಯುವುದಿಲ್ಲ. ಸುರರೇ, ಮಹಾಮೂರ್ಖರೇ, ಎಲ್ಲ ಈ ಅಧಮರೋಳು ಅಧಮನಾದ ಕರ್ಪುರ, ನೀನೆಂತ ಪಾಮರ, ನೀನೆಂತ ಪಾಮರನು. ಊಡಿ ಒಡಿವೆ ಎನ್ನಯ ಸರ, ಉಳಿಸಿಕೋ ನಿನ್ನಯ ಸಿರ. ನಿನ್ನ ಶಿರವನ್ನು ಉಳಿಸಿದರೆ ಬಂಡ ಎಲ್ಲ ಈ ಅಸುರ ಐ ಪಾಮರ ಬೋಳರೆ ನಾರಾಯಣನೆಂದರೆ ಮೂರ್ಛೆಗವೆ ತಲೆ ಕೆಳಗ ಒಯ್ದಾಡುವುದು. ಎಲ್ಲ ಈ ಮುರುಕ ಐ ಅದಮ ಒಳಿರೆ ನಿನ್ನ ಪರಿಸಿದರೆ ಜನಕನ ಕಾತಿ ಸುರ ನಾರಿಯರ ನನಗೆ ಒಪ್ಪಿಸಿದರೆ ನಿನಗೆ ಪ್ರಾಣ ದಾನವನ್ನು ಮಾಡುವನು ಮೂರ್ಖ. ಸರ್ಕ ಹೊಳೆ ಮೂರ್ಖರೇ, ಬಂಡರೆ ಶಾಸ್ತ್ರ ಕಾಚನಂ ತೊಡೆ ಈ ಧರೆಯ ಸ್ಥಿರವಾಗಿರುವುದುಂಟೆ. ಈ ಕಬಡ್ಡಿಗೆ ನಿಮ್ಮ ಕಬಡ್ಡಿ ವೇಷಗಳ ದಾರು ಕಾಣದಿಹರು. ಎನ್ನೊಳಗೆ ಕಾದಾಡುವ ಗುಂಡಿಗೆ ನಿಮ್ಮಲ್ಲುಂಟೆ. ಎಲ್ಲ ಈ ಬಲಹೀನರೇ, ಶ್ರೇಷ್ಠನಾದ ಈ ಶಾಸ್ತ್ರ ಕವಚನ ಶಾಸ್ತ್ರವನ್ನರೆಲ್ಲ ಸುಮ್ಮನೆ ಕಿರಚುವುದು ಬಿಟ್ಟು ಯುದ್ಧಕ್ಕೆ ಸನ್ನಿಧರಾಗಿರೇ ಬುದ್ಧಿನರೇ, ಕಡುಮೂರ್ಖರೇ. ಎಲ್ಲ ಈ ಸಹಸ್ರ ಕವಚನೆಂಬ ಬಂಡ ಈ ಹೆಸರು ನಿನಗೆ ದಂಡನೆ ಭ್ರಷ್ಟ. ಪಾಮರ ನಿಮ್ಮ
ಬಂದು ಈ ನರನಾರಾಯಣ ಅವತಾರವಂಗೈದು ಈ ಭೂಮಿಯ ಜನಿಸಿ ಬಂದಿರು. ನಿನ್ನ ಕರಳುಗಳ ಕಿತ್ತಿಯು ಮಾಲೆಯ ಮಾಡಿ ಶ್ರೀ ಉಡುಸಲಾಂಬದೇವಿಯ ಕೊರಳಿ ಆರೋಪ ಮಾಡಿ ಹಾಕುವೆ. ಇನ್ನು ಹೆಚ್ಚಿನ ತಡ ಮಾಡದ ಯುದ್ಧಕ್ಕೆ ಪಾಮರ ಸೇರಿಸಿ ಬಿಡ ನಿನ್ನೆ ಮೂರ್ಖ ದೇವತೆಗಳೇ ಎನ್ನ ಕೈ ಒಳಗೆ ಆತರಾಗಬೇಡಿ. ಮೂರ್ಖ ಏನು ಮಗನೇ ಬಂಡನೆ ಹೇಳುವನು ಕೇಳಿರಿ. ಸಹಜವಾಗಿ ಮಾಡಿಕೊಂಡಿರುವ ಅದು ಎಂದಿಗೂ ಸಾಧ್ಯವಿಲ್ಲ ಪಾಮರರೇ. ಎಲೈ ಪರಮ ಚಾಂಡಾಲನೇ, ಎಲೈ ನರಹರಿ ಎಂಬ ಅದಮರೇ, ಪರಮ ಪುರುಷರಾದ ದೇವ ಕುಲೋತ್ತಮರೊಡನೆ ಅಪವಿತ್ರವಾದ ನುಡಿಗಳ ನುಡಿಯ ನಾವು ಸದಾಜವಾಗಿ ನುಡಿದರೆ ಬಂಡ ಎಲೈ ಮೂಡ ಎಲೈ ಮೂರ್ಖ ನಿನ್ನ ನತ್ತರ್ಮ ಮೀರಿಸ್ ಬೋನದ ನಸಲಿಗೆ ತಿಲ್ಕಮ್ಮ ಮಾಡಿ ಹಚ್ಚಿಬಿಡೋನು ಕಂಡಿಯ ಬಂಡನ ಕಥನೆ. ಎಲೈ ನರಹರಿ ಎಂಬ ಭೂಪ ಯಾರು ಹರಿಯರು ನಿನ್ನ ಪ್ರತಾಪ? ಎಲೈ ಶಾಸ್ತ್ರ ಕೌಚ ನಂಬ ರಾಕ್ಷಸ ನಿನ್ನ ಪ್ರತಾಪ ಇಲ್ಲಿ ಯಾರು ಹರಿಯರು? ಆರಿಸುವ ನಿನ್ನ ಕುಲದೀಪ ಬಿಡು ಬಿಡು ನಿನ್ನ ಕೋಪ. ಬಾಲ ಬಾಲ ನಮ್ಮ ಗಂಡ ಕಂಟಕರಾದ ನಿಮ್ಮಂತ ಅಸುರ ವೈರಿಗಳ ಹರಗಡಿದು ಅಸುರ ಮಾರಿಯ ಒಡಲಿಗೆ ಊಟವನ್ನಿಟ್ಟು ಸಂತೋಷವನ್ನುಂಟು ಮಾಡುವೆ. ಎಲೈ ಪ್ರಸ್ತ, ಎಲೈ ಅದಮನೆ, ನಿನ್ನ ಅದೃಷ್ಟವು ಮುಗಿಯಿತು. ನಿನ್ನ ಕನವುಗಳ ಕಿತ್ತೆ ಮುಂಗೈಗೆ ವೀರ ಕಂಕಣಂ ಕಟ್ಟಿ ನಾಟ್ಯವನ್ನು ಮಾಡುವ ಕಂಡಿಯ ಪುಂಡ ಮಂಜರೆ. ಎಲೈ ನಾರಾಯಣ, ಎಲೈ ಶಾಸ್ತ್ರಕಾಂತ ಎಂಬ ಬಂಡಿರೆ, ಆರ್ಯರೋ ಜಾಣ, ನಿನಗೆ ಆತಕ್ಕೆ ಯುದ್ಧದ ಪ್ರಾಣ, ಊಡಿ ಒಡೆಯ ಬ್ರಹ್ಮಾಸ್ತ್ರ ಬಾಣ, ಉಳಿಸುತ್ತೋ ನಿನ್ನಯ ಪ್ರಾಣ. ನಿನ್ನ ಪ್ರಾಣವನ್ನು ಮೊದಲು ಉಳಿಸಿಕೊಳ್ಳುವ ಬಂಡ ಈ ಕೋಣ ನಿನ್ನ ಗೋಡು ಮುರಿದು ಗಗನಕ್ಕೆ ಆರಿಸಿ ನಿನ್ನ ಡಿಂಬವನ್ನು ಕಡಿದು ಈ ಕುಂಬಿಗೆ ಉಳಿಸಿ ಬಿಡುವೆ. ಸೋಲಪದ ಯಾರು ತಿಳಿದವರು ಎಲೈ ಭ್ರಷ್ಟ, ದೇವತೆಗಳಿಗೆಲ್ಲ ನಾನೇ ಕಂಡನಂತೆ ಈ ಭೂಮಂಡಲದ ವಿಜಯದ ಪೂರ್ವ ಮರಿಸು ನಾರಾಯಣ. ಬೋಳಿರ್ರೆ ಬೋಳಿ ಬಳಿರ್ರೆ ಎಲೈ ಬಂಡ ಪಾಚುಂಡೆಯೇ, ಎಲೈ ನರಹರಿ ಎಂಬ ಅದಮನೆ, ನಿನ್ನ ಮಂಡೆಯ ಮುಖಟತೋ ದಂಡಧರ ನಂದಣಿಸಿ ಅಖಂಡಲನಾಗಿ ಈ ಕುಂಬಿನಿಗೆ ಮೆರೆಯುವ ಖಂಡಿತವಾಗಿ ನಿನ್ನ ಶಿರವನ್ನು ಖಂಡಿಸುವೆ. ನಿನ್ನ ಶಿರವನ್ನು ಖಂಡಿಸುವುದೇ ಭ್ರಷ್ಟ. ನಿನ್ನ ಬಂಧು ಬಾಂಧವರನ್ನು ಚೆನ್ನಾಗಿ ನೆನೆಸಿಕೋ. ಒಳರೆ ನಿನ್ನ ಬೆಂಬಲ ಬರ ಇದ್ದರೆ ಅವರನ್ನು ಈಗಲೇ ಬರ ಹೇಳುವಂತನಾಗು ದಾನವ ಘಾತಕ ನಿನ್ನಯ ಜಾತಕ. ಎಲೈ ಬಂಡ, ನಿನ್ನಂ ಕಂಡು ಜಯಂಕರಿಸುವುದು ಎನ್ನಯ ಕೋದಂಡ. ನಿನ್ನಂ ಕಂಡರೆ ಜಯಂಕರಿಸುವುದು ಕೋದಂಡ. ನಾರಾಯಣ ನಮ್ಮ ಚಂಡ ಸಹಸ್ರ
ತುಂಡ ಐ ಪುಂಡ ನಿನ್ನ ತುಂಬ ಕರೆದು ಈ ಕುಂಬಿನಗೆ ಉಳಿಸಿ ಬಿಡುವೆ. ದೇವತೆಗಳಿಗೆಲ್ಲ ನಾನೇ ಕಂಡನಂದು ಈ ಭೂಮಂಡಲದ ವಿನಯ ಡಂಗುಳ ಒಳಿಸುವ ನಾರಾಯಣ. ಬೋಳಿರ್ರೆ ಎಲೈ ರಂಡೆ ಬಲ ಈನಾದ ಕುಂಡ ದೈತನೇ ಈ ನರ ಹರಿ ಎಂಬ ಅದಮರೆ ಬೋಳಿರ್ರೆ ಅದಮರಾದ ಜಾಂಗರ ಪ್ರಿಯರನ್ನು ಸಂವರ್ಸಾಡಿ ಬಿಟ್ಟಿರುವವ ಎಲ್ಲ ಶಾಸ್ತ್ರ ಕೌಚ ಎಲ್ಲ ಈ ನರ ಹರಿ ಎಂಬ ಅದಮ ಈ ಅಲಬೆಗಳನ್ನು ಬೆಟ್ಟದಂತೆ ಬಿದ್ದಿರೋ ನೋಡು ಮೂರ್ಖ ಮಾಡಿದ್ರಿ ಅನ್ನೋ ಸರ್ಕ ಎಲ್ಲ ಈ ಬಂಡ ಈ ಅದಮ ಬೋಳಿರ ಇವನನ್ನು ಎತ್ತದಂತೆ ಉರಿಯುತ್ತಿರುವ ಜ್ವಾಲವರ ಸೂಚಿದಂತೆ ಈ ಅನ್ನ ಕರದೊಳಿರುವ ಅಗ್ನಿಸ್ತ್ರಮಂ ಗೋರ್ಕರಿಯುತ್ತ ಬರುತ್ತಿರುವವು ನೀನು ಸೂರನಾದರೆ ಇದನ್ನು ಪಾರು ಮಾಡಿಕೋ ಪಾಮರ ಎಲ್ಲ ಈ ನರ ನಾರಾಯಣಮ್ಮ ನರ ಕುರಿಗಳೇ ಏನ್ ಈ ನರ ನಾರಾಯಣಮ್ಮ ನರ ಕುರಿಗಳೇ ರಾಕ್ಷಸನೆಂಬ ಶಾಸ್ತ್ರ ಕೌಚನೆ ನಿಮ್ಮ ಒಣ ಗರ್ಜನೆ ಗರ್ಜಿಸದೆ ಎಲ್ಲ ಚೌರ್ಯಕ್ಕೆ ಕುಂದು ಬರುವುದೇ ಎಲ್ಲ ಈ ಮೂಡರೆ ಈ ಬಂಡರೆ ಏಳಿ ಮಾತುಗಳನ್ನು ಬಿಡಲಿ ಯುದ್ಧಕ್ಕೆ ಸನ್ನಿಧರಾಗಿರ ಈ ನರ ನಾರಾಯಣಮ್ಮ ನರ ಕುರಿಗಳೇ ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲ ಭ್ರಷ್ಟ ಮುಗಿದ ನಿನ್ನ ಅದೃಷ್ಟ ರಕ್ಕಸ ಅದಮ ಒಣ ಮಾತಿನಿಂದ ಸ್ವಾನನಂತೆ ಓ ಎಂದು ಬಗೆದರೆ ಬಂದ ಪ್ರಯೋಜನವನ್ನು ಜಾಗ್ರತೆಯಿಂದ ಯುದ್ಧಕ್ಕಿರಲ್ಲ ಪಾಮರ ಸೇರಿಸಿ ಬಿಡುವುದಿಲ್ಲ. ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಾ ನಿಲ್ಲಿರೈ ಸುರರೇ ಪಾಮರರೇ ಅತಿ ಜಾಗ್ರತೆಯಿಂದ ಯುದ್ಧಕ್ಕಿರಲ್ಲ ಪಾಮರ ಸೇರಿಸಿ ಬಿಡುವುದಿಲ್ಲ. ಈ ಅಧಮನಾದ ಶಾಸ್ತ್ರ ಕೌಚನ ಪ್ರಾಣ ದೀಪವನ್ನು ಗಗನಕ್ಕೆ ಹಾರಿತು ಸೂರನ ಭಯವನ್ನು ಪರಿಹಾರವಾಯಿತು ನಾವು ಮಾಡುವ ಕಾರ್ಯವನ್ನು ನೆರವೇರಿತು ನಾವು ತಪ್ಪಕ್ಕೆ ಬದ್ರಿನಾಥನ ಆಶ್ರಮಕ್ಕೆ ಹೋಗೋಣ ನಡಿ ಅನುಜ ಈ ಮಾತು ಸಹಜ ನರನಾರಾಯಣರು ಬದರಿನಾಥನ ಆಶ್ರಮಕ್ಕೆ ತೆರೆಯುವರಂದು ವಿಜಯ ಡಂಗೂರಮ ಮಾಡಿಸುವಂತೆ ನಾವು ಸಾರಥಿಯಾಗಿದೆ.
¡Vamos!